ಎಲ್ಲಿಂದಾದ್ರೂ ತರಿಸಿದ್ವಿ, ಯಾವ ದೇಶದಿಂದಾದ್ರೂ ತರಿಸಿದ್ವಿ ವ್ಯಾಕ್ಸಿನ್. ಇಲ್ಲಿ ತಯಾರು ಮಾಡೋರಿಗೆ ಹೆಚ್ಚು ಅವಕಾಶ ಮಾಡಿಕೊಡಿ, ಪ್ರೋತ್ಸಾಹ ಕೊಡಿ, ಸಬ್ಸಿಡಿ ಕೊಡಿ, ವ್ಯಾಕ್ಸಿನ್ ಹಾಕ್ಸಿ ಎಲ್ರಿಗೂ. ಈಗ ಜಮೀನು ಹೇಳಿದ್ರು ಮೂರನೇ ಅಲೆ ಬರೋ ಸಾಧ್ಯತೆ ಇದೆ ಅಂತ ಬರ್ತದೆ. ಸಿದ್ಧತೆ ಮಾಡ್ಕೋಬೇಕಲ್ಲ. ಅಕ್ಟೋಬರ್ನಲ್ಲಿ ಮೂರನೇ ಅಲೆ ಬರಬಹುದು ಅಂತ ಅಂದಾಜಿದೆ. ಸೆಪ್ಟೆಂಬರ್ ಅಕ್ಟೋಬರ್ ಎಲ್ರಿಗೂ ವ್ಯಾಕ್ಸಿನ್ ವ್ಯಾಪಕವಾಗಿ ಕೊಡಿ. ಏನ್ ಬಂದಿರೋದು ಇವ್ರು ರೋಗ? ಎರಡು ಸಾರಿ ವ್ಯಾಕ್ಸಿನ್ ಹಾಕಿಸ್ಕೊಂಡ್ರೆ ಈ ರೋಗ ಬರೋದು ಬಹಳ ಕಡಿಮೆ. ಸುಮಾರು 80% ಜನರಿಗೆ ಬರಲ್ಲ ವ್ಯಾಕ್ಸಿನ್ ಹಾಕಿಸ್ಕೋಬೇಕು. ನಾನು ಎಲ್ಲ ನಾಡಿನ ಜನರಲ್ಲಿ ಮನವಿ ಮಾಡ್ತೇನೆ, ಹೇಗಾದರೂ ಮಾಡಿ ವ್ಯಾಕ್ಸಿನ್ ಹಾಕಿಸ್ಕೊಳ್ಳಿ. ಈ ಸರ್ಕಾರ ಎಲ್ಲ ಪುಕ್ಕಟ್ಟೆ ಕೊಡಬೇಕು ಎಲ್ರಿಗೂ, ಕೇಂದ್ರ ಸರ್ಕಾರ ಪುಕ್ಕಟ್ಟೆ ಕೊಡಬೇಕು ಎಲ್ರಿಗೂ. ಏನ್ ಮಾಡಿದ್ದಾರೆ, 75% ಉಚಿತ ಅಂತ ಹೇಳ್ಬಿಟ್ಟು 25% ದುಡ್ಡು ಮಾಡಕ್ಕೆ ಹೋಗಿದ್ದಾರೆ. ಯಾಕಪ್ಪ ಕೊಡಿ ವ್ಯಾಕ್ಸಿನ್ ಫ್ರೀಯಾಗಿ ಕೊಡಿ. ಜನರು ಪ್ರಾಣ ಉಳಿಸೋದು ಮುಖ್ಯ ಅಲ್ಲ, ಪ್ರಾಣ ಉಳಿದ್ರೆ ಆಮೇಲೆ ಜೀವನ. ನೀವು ಪ್ರಾಣ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ಬೇಕಂತೀರ, ಇದನ್ ಮಾಡಲ್ಲ. ನಮ್ಮ ಸರ್ಕಾರನೇ ಕಾಂಗ್ರೆಸ್ ಸರ್ಕಾರ ಇದ್ದಿದ್ರೆ 10,000 ರೂಪಾಯಿ 10 ಕೆಜಿ ಅಕ್ಕಿ ಫ್ರೀಯಾಗಿ ಕೊಡ್ತಿದ್ರು. ನಾವು 7 ಕೆಜಿ ಅಕ್ಕಿ ಫ್ರೀಯಾಗಿ ಕೊಡ್ತಿರ್ಲಿಲ್ವಾ? ಇನ್ನೊಂದು 3 ಕೆಜಿ ಸೇರಿಸ್ಕೊಡ್ತಿದ್ರು. ಅದನ್ನು 2 ಕೆಜಿ ಮಾಡಕ್ ಬಿಡವ್ರೆ ಏನು ಇವ್ರ ಅಪ್ಪನ ಮನೆ ಗಟ್ಟಿ ಏನಪ್ಪ ಹೋಯ್ತಿದ್ರು? 7 ಕೆಜಿ ಕೊಟ್ಟಿದ್ರು. ಬಡವರಿಗೆ ಹೊಟ್ಟೆ ತುಂಬ ಊಟ ಮಾಡಿದ್ದಲ್ವಾ? ಯಾಕೆ ಕಡಿಮೆ ಮಾಡಿದ್ರು? ಇಂದಿರಾ ಕ್ಯಾಂಟೀನ್ ಸರಿಯಾಗಿ ನಡೆಸ್ತಾ ಇಲ್ಲ, ದುಡ್ಡು ಕೊಡ್ಲಿಲ್ಲ ಅದಕ್ಕೆ ಇಂದಿರಾ ಕ್ಯಾಂಟೀನ್ಗೆ ಇವರು. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಮಾಡಿತ್ತು, ಇಂದಿರಾ ಗಾಂಧಿ ಅವ್ರ ಫೋಟೋ ಇದೆ ಅಲ್ಲಿ, ಅದಕ್ಕೋಸ್ಕರವಾಗಿ ನಿಲ್ಲಿಸ್ಬಿಡೋಣ. ಅದು ಇಂದಿರಾ ಗಾಂಧಿ ಫೋಟೋ ಬಡವ್ರ ಜೊತೆ ಸಮೀಕರಣ ಅದು. ಶ್ರೀಮತಿ ಇಂದಿರಾ ಗಾಂಧಿ ಅವರು ಗರೀಬಿ ಹಟಾವೋ ಬಡತನ ಹೋಗ್ಬೇಕು ಅಂತೇಳಿ ದೇಶದಲ್ಲಿ ಘೋಷಣೆಯನ್ನು ಕೊಟ್ಟವರು. ಬಡತನ ತೊಲಗಿಸ್ಲಿಕ್ಕೆ ಬಹಳಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ರು. 10 ಅಂಶದ ಕಾರ್ಯಕ್ರಮ ಮಾಡಿ ಎಲ್ರಿಗೂ ಬಡವರು ಬಡತನ ಹೋಗ್ಬೇಕು ಅಂತ ಮಾಡಿದ್ರು. ಇವತ್ತೇನಾದರೂ ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಬಡವ್ರ ಪರವಾಗಿ ನಿಲ್ತಕ್ಕಂಥ ಯಾವುದಾದ್ರು ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದನ್ನು ತಿಳ್ಕೊಬೇಕು.